ಶಂಕರ ಮಹಾದೇವ ಶಂಭೋ ಶಂಕರ ಮಹಾದೇವ. ಗೌರಿ ಸಮೇತ ಶ್ರೀ ಶಂಕರನಿಗೆ ನಮೋ ನಮಃ ನಮೋ ನಮಃ. ಶುಭಮಸ್ತು ಮುನಿವರ್ಯ. ಹಲೋ ಅದು ಅದು ಗಣೇಶ ನಂದಿ ಅವರವರ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಇಲ್ಲಿ ಯಾರನ್ನು ಹುಡುಕುತ್ತಿರುವಿರಿ ಮುನಿವರ್ಯ? ಜಗನ್ಮಾತೆ, ನಿಮ್ಮ ಪರಿವಾರವೆಲ್ಲ ಇಲ್ಲಿ ಸೌಖ್ಯದಿಂದಿರೋದೇನೋ ನಿಜ. ಆದರೆ ನಾನು ಹುಡುಕುತ್ತಿರೋದು ದೇವೇಂದ್ರನನ್ನು. ದೇವೇಂದ್ರನು ದೇವಲೋಕದಲ್ಲಿ ಇರುತ್ತಾನೆ, ಪರಂತು ಆ ದೇವೇಂದ್ರನಿಗೆ ಈ ಕೈಲಾಸದಲ್ಲಿ ಏನು ಕೆಲಸ? ನಾರಾಯಣ ನಾರಾಯಣ, ಇನ್ನೆಲ್ಲಿಯೇ ದೇವಲೋಕ, ಇನ್ನೆಲ್ಲಿಯೇ ದೇವೇಂದ್ರ? ಏಕೆ ನಾರಾದರೆ ಏನಾಯಿತು? ಮಹಿಷ ಮಂಡಲದ ಮಹಿಷಾಸುರನು ಘೋರ ತಪಸ್ಸು ಮಾಡಿ ಬ್ರಹ್ಮನಿಂದ ದೇವ ದಾನವ ಮಾನವ ಕಿನ್ನ ಕಿಂಪುರುಷರಿಂದ ಆದಿಯಾಗಿ ನಾಗ ಯಕ್ಷ ಗಂಧರ್ವರಿಂದ ಆದಿಯಾಗಿ ಯಾವ ಪುರುಷರಿಂದನೂ ಮರಣ ಬಾರದೆಂದು ಹೊರ ಪಡೆದಿದ್ದಾನೆ. ತ್ರಿಭುವನಕ್ಕೆಲ್ಲ ತಾನೇ ಸರ್ವಸನೆಂದು ಘೋಷಿಸಿಕೊಂಡಿದ್ದಾನೆ. ಅವನ ಅಟ್ಟಹಾಸ ಮಿತಿ ಮೀರಿ ದೇವಲೋಕಕ್ಕೂ ಲತ್ತೆ ಇಟ್ಟು ದೇವೇಂದ್ರನನ್ನು ಓಡಿಸಿ ಅವನ ಹೆಂಡತಿಯಾದ ಸಚಿವದೇವಿಯನ್ನು ಬಲವಂತವಾಗಿ ಮಾಹಿಷ್ಮತಿಗೆ ಎಳೆದೊಯ್ದಿದ್ದಾನೆ. ಕೈ ಹಿಡಿದ ಧರ್ಮ ಪತ್ನಿಯನ್ನೇ ಸಂಕಷ್ಟದಲ್ಲಿ ಬಿಟ್ಟು ಓಡಿ ಹೋದ ಆ ದೇವೇಂದ್ರನು ಇಲ್ಲಿಗೆ ಬಂದರೆ? ಶಾಂತಿ ದೇವಿ, ಶಾಂತಿ, ಸಮಾಧಾನ. ಆ ಸಚಿದೇವಿಗೆ ಮುಂದೇನು ಗತಿ? ಜಗನ್ಮಾತೆಯಾದ ನೀನೇ ಮತಿ, ನೀನೇ ಗತಿ. ನಾರಾದರೆ ಏನನ್ನು ಹೇಳುತ್ತಿರುವಿರಿ? ಹೌದು ದೇವಿ, ಮಹಿಷಾಸುರನ ಸಂಹಾರ ಮಾಡಲು ನೀನೇ ಶ್ರೀಕಾರ ಹಾಕಬೇಕು. ನಾರದರೆ ಸಮಸ್ತ ದೇವಾನುದೇವತೆಗಳನ್ನು ಒಗ್ಗೂಡಿಸಿ ಶುಭ ದಿನ ಶುಭ ಲಗ್ನದಂದು ಎಲ್ಲಾ ದೇವಾನುದೇವತೆಗಳು ತಮ್ಮ ತಮ್ಮ ಶಸ್ತ್ರಾಸ್ತ್ರ ಹಾಗೂ ತೇಜಸ್ಸನ್ನು ದಾರಿಯೇರಲಿ. ಅಷ್ಟಮಿ ದಿನದಂದು ನಾನು ನನ್ನ ರೌದ್ರವನ್ನು ದಾರಿಯೇರುತ್ತೇನೆ. ಆಗ ಶ್ರೀಗೌರಿಯು ಮಮತೆ, ಕರುಣೆ, ವಾತ್ಸಲ್ಯವನ್ನು ಮರೆತು ರೌದ್ರಿಯಾಗುತ್ತಾಳೆ. ಆಗಲೇ ಮಹಿಷಾಸುರನ ಸಂಹಾರ ಸಾಧ್ಯ. ನಂತರ ಹೇಗಾದರೂ ಮಾಡಿ ನಾವೆಲ್ಲರೂ ಸೇರಿ ರೌದ್ರಿಯಾದ ಶ್ರೀ ಗೌರಿಯನ್ನು ಶಾಂತಗೊಳಿಸಲೇಬೇಕು. ಇಲ್ಲದಿದ್ದರೆ ಸರ್ವ ಸೃಷ್ಟಿಯೇ ಪ್ರಳಯಾಕಾರದ ರೌದ್ರಿಯಲ್ಲಿ ಲಯವಾಗುವುದು. ಶಂಭೋ ಶಂಕರ ಮಹಾದೇವ ಶಂಭೋ ಶಂಕರ ಮಹಾದೇವ, ನೀನೇ ಸರ್ವ ಸೃಷ್ಟಿಯನ್ನು ಲಯವಾದಂತೆ ರಕ್ಷಿಸಬೇಕು. ಹಿಂದೆ ಸಮುದ್ರ ಮಥನ ಕಾಲದಲ್ಲಿ ಆವಿರ್ಭವಿಸಿದ ಆಳವನ್ನು ಕುಡಿದು ಸರ್ವ ಸೃಷ್ಟಿಯನ್ನು ರಕ್ಷಿಸಿದೆ. ಈಗ ರೌದ್ರಾವತಾರ ತಾಯಿಗೆ ಶ್ರೀ ಗೌರಿಯನ್ನು ನೀನೇ ಶಾಂತಗೊಳಿಸಬೇಕು. ಈ ಕಾರ್ಯ ನಿನ್ನಿಂದಲ್ಲದೆ ಯಾವ ದೇವತೆಗಳಿಂದ ಸಾಧ್ಯವಿಲ್ಲ. ಶಂಕರ ಶಶಿಧರ ಪಾಯ್ ಮಾಂ ಪಾಯ್ ಮಾಂ ಪಾಯ್.
ಅಲ್ಸ್ ಸರಸ್ವತಿ ನಮಃ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿ. ತಾಯಿ ಜಗದೀಶ್ವರಿ, ನನಗೆ ಶಾಶ್ವತ ಮುತ್ತೈದೆತನವನ್ನು ಕರುಣಿಸು ಮಾತೆ. ಸಕಲ ಇಷ್ಟಾರ್ಥ ಸಿದ್ಧಿರಸ್ತು. ಸ್ವಾಮಿ, ತಾವು ಇದೇನು ವಿನೋದ ಸ್ವಾಮಿ? ಇದು ವಿನೋದವಲ್ಲ ಗುಣವತಿ, ವೈಷ್ಣವದಲ್ಲಿ ನಡೆಯುತ್ತಿರುವ ನಿತ್ಯ ಸತ್ಯ. ಅದಿರಲಿ, ನೀನೇಕೆ ನನ್ನನ್ನು ಪೂಜಿಸಬಾರದು? ಸ್ವಾಮಿ, ಪತಿಯೇ ಪ್ರತ್ಯಕ್ಷ ದೈವ ಎಂದು ನಂಬಿರುವ ನಾನು ಈ ನಿತ್ಯ ನಿಮ್ಮನ್ನು ಪೂಜಿಸುತ್ತಿದ್ದೇನೆ. ಆದರೆ ನನ್ನನ್ನು, ನಿಮ್ಮನ್ನು, ಸಮಸ್ತ ಲೋಕಗಳನ್ನು ಕಾಯ್ದು ಕಾಪಾಡುವ ಶಕ್ತಿ ಹೊಂದಿದೆ ಅಲ್ಲವೇ? ಶಕ್ತಿ? ಯಾವುದಾ ಶಕ್ತಿ? ಅದುವೇ ಈ ಜಗನ್ಮಾತೆ. ಮಹಿಷ ಮಂಡಲ ತುಂಬೆಲ್ಲ ನಮಗೆ ಮಂದಿರವನ್ನು ಕಟ್ಟಿಸಿ ನಮ್ಮ ಪ್ರತಿಮೆಗಳನ್ನು ಪ್ರತಿಷ್ಠಾಪಿಸಿ ನಮ್ಮನ್ನು ಸರ್ವೇಶ್ವರೆಂದು ತಲೆಬಾಗಿ ಪೂಜಿಸುತ್ತಿರುವಾಗ ನನ್ನ ಮನೆಯಲ್ಲೇ ನನ್ನ ಪತ್ನಿ ನನ್ನನ್ನು ಸರ್ವೇಶ್ವರೆಂದು ಒಪ್ಪುತ್ತಿಲ್ಲವೆಂದರೆ ಚೇಚೆ, ಇದು ಎಂತ ವಿಪರ್ಯಾಸ, ಇದೆಂತ ವಿಪರ್ಯಾಸ. ಸ್ವಾಮಿ, ಇದು ವಿಪರ್ಯಾಸವಲ್ಲ ಸ್ವಾಮಿ, ಸತ್ಯ, ನಿತ್ಯ ಸತ್ಯ. ಸತ್ಯ, ನಿತ್ಯ ಸತ್ಯ. ನನಗೀಗ ತಿಳಿಯಿತು ಗುಣವತಿ. ಈ ಮಾಟದ ಗೊಂಬೆ ಮುಂದೆ ಕುಳಿತು ನೀನು ಕೂಡ ಮಾಟಗಾರ್ತಿಯಾಗಿದ್ದೀಯ. ಮೊದಲು ಇದನ್ನು ಇಲ್ಲಿಂದ ಕಿತ್ತೆಸೆದರೆ ಎಲ್ಲವೂ ಸರಿ ಹೋಗಿತ್ತು. ಸ್ವಾಮಿ, ಮತ್ಯಾವನರ್ಥ ಮಾಡಲು ಮುಂದಾದಿರು ನೀವು? ಗುಣವತಿ, ಸ್ವಲ್ಪ ತಾಳು. ಮೊದಲು ಇವನು ಇಲ್ಲಿಂದ ಕಿತ್ತೆಸೆದು ನಂತರ ನಿನ್ನನ್ನು ವಿಚಾರಿಸಿಕೊಳ್ಳುತ್ತೇನೆ. ಸ್ವಾಮಿ. ಆಹಾ, ಎಂತಹ ಸುಂದರ, ಎಂತಹ ಮನಮೋಹಕ ಆಕೃತಿ ಇದು. ಗುಣವತಿ, ಯಾರದ ಪುತ್ಥಳಿ? ಅದು ಅದು ಪರಶಿವನ ಸತಿ ಪಾರ್ವತಿ ದೇವಿ. ಅದು ಪರಶಿವನ ಸತಿ ಪಾರ್ವತಿ ದೇವಿ. ನೋಡಿದ ಕ್ಷಣದಲ್ಲಿ ನನ್ನ ಕೋಪಾಗ್ನಿಯನ್ನು ತಲ್ಲಣಗೊಳಿಸಿ ನನ್ನ ಚಿತ್ತದಲ್ಲಿ ಒಲವಿನ ಚಿತ್ತಾರ ಬರೆದಿದ್ದ ಮೇಲೆ
ಸಾಕ್ಷಾತ್ ಸಂಭ್ರಾಮುದಿಯಾದ ಪಾರ್ವತಿ ದೇವಿ ಇನ್ನೇಗಿರಬಹುದು? ಸ್ವಾಮಿ, ಯಾವ ಕಾಮ ಪಿಚಾಚಿ ನಿಮ್ಮ ಮನ ಹೊಕ್ಕು ಈ ರೀತಿ ಮಾತನಾಡಿಸುತ್ತಿದೆ? ನನ್ನ ಮನ ಹೊಕ್ಕಿರುವುದು ಕಾಮ ಪಿಶಾಚಿ ಅಲ್ಲ, ಈ ಕಾತ್ಯಾಯಿನಿ. ನನಗೀಗ ನೀನು ಬೇಡ, ಆ ಸಚಿದೇವಿ ಬೇಡ. ನನ್ನ ಹೃದಯಾಂತರಾಳದಲ್ಲಿ ಮಧುರಾಮೃತ ಧಾರೆಯನ್ನು ಬೋರ್ಗರೆಯಂತೆ ಮಾಡಿದ ಆ ಹೃದಯೇಶ್ವರಿ ಬೇಕು. ಸ್ವಾಮಿ ಸ್ವಾಮಿ, ಯಾವ ಮಾಯ ಮುಚ್ಚಿದೆ ನಿಮ್ಮನ್ನು? ಅವಳು ಹೃದಯೇಶ್ವರಿ ಅಲ್ಲ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಳ ಕಾಯ್ದು ಕಾಪಾಡುತ್ತಿರುವ ಜಗದೀಶ್ವರಿ. ಯಾರಾದರೇನಂತೆ, ಅವಳನ್ನ ಒಂದದ ಹೊರತು ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಎಲ್ಲಿರುವೆ ಹೃದಯೇಶ್ವರಿ, ಎಲ್ಲಿರುವೆ ಕಾತ್ಯಾಯಿನಿ? ಇದೋ ನಾನು ಬಂದೆ. ಸ್ವಾಮಿ ಸ್ವಾಮಿ, ಎಲ್ಲಿದ್ದಾಳೆ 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 ಆ ಪರಮೇಶ್ವರನ ಸತಿ ಪಾರ್ವತಿ ದೇವಿ? ಮಹಿಷಾಸುರ ಇಲ್ಲೇ ಕೂತಿದ್ದಾಳೆ ನೋಡು. ಆಹಾ, ಇವಳಿಗಾಗಿ ಲೋಕಗಳನ್ನೇ ಜಾಲಾಡಿಬಿಟ್ಟೆ. ಎಲ್ಲಿ ಕಾಣ ಸಿಗದ ಈ ಸೌಂದರ್ಯ ರಾಶಿ ಇಲ್ಲಿ ಸಿಕ್ಕಳು. ಏನಿದೇನಿದೇನಿದೇನಿದೇನಿದೆ? ಕೈಗಳಲ್ಲಿ ಇಂದ್ರನ ವಜ್ರಾಯುಧ, ಯಮನ ಪಾಶ, ವಿಷ್ಣುವಿನ ಸುದರ್ಶನ ಚಕ್ರ, ಪರಶಿವನ ತ್ರಿಶೂಲ, ಪಾತುಪ್ರದರ್ಶ, 3 ಲೋಕದ ವೀರನಿಗೆ ತಕ್ಕವಳು ನೀನು. ಬಾ ಎನ್ನ ಹೃದಯೇಶ್ವರಿ. ಹೃದಯೇಶ್ವರಲ್ಲವೋ ದುರುಳ, ನಿನ್ನ ಪಾಲಿಗೆ ನಾನು ಮೃತ್ಯು ಮಾರಿ. ಹೇಗಾದರೂ ಮಾಡಿ ನಿನ್ನನ್ನು ಪಡೆಯಲೇಬೇಕೆಂದು ಪಣ ತೊಟ್ಟು ಬಂದಿದ್ದೇನೆ. ಬಾ ಎನ್ನ ಹೃದಯೇಶ್ವರಿ, ನಿನ್ನ ಅಷ್ಟಭುಜಗಳಿಂದ ನನ್ನನ್ನು ತಬ್ಬಿ ಮುದ್ದಾಡು ಬಾ. ಪಣ ತೊಟ್ಟು ಬಂದು ಹೆಣವಾಗಿ ಹೋಗುವೆ. ಜಾಗ್ರತೆ ಜಾಗ್ರತೆ, ಸಿದ್ಧನಾಗು, ಸುಟ್ಟು ಬೂದಿಯಾಗಿ ನನ್ನ ಪಾದದಡಿಯಲ್ಲಿ ಧೂಳಾಗಲು. జగదోం